ಕೋರಮಂಡಲ ಸಕ್ಕರೆ ಕಾರ್ಖಾನೆ ವಿಷಕಾರಿ ಬೂದಿಯ ಸಮಸ್ಯೆ ಹೆಚ್ಚಾಗಿದೆ. ಸುತ್ತಮುತ್ತಲ ಗ್ರಾಮಗಳಿಗೆ ಕೃಷಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕೋರಮಂಡಲ ಸಕ್ಕರೆ ಕಾರ್ಖಾನೆಯಿಂದ ಹಾರುವಂತಹ ಬೂದಿ ಸಮಸ್ಯೆ ಹೆಚ್ಚಾಗಿದೆ. ಕೆಆರ್ ಪೇಟೆ ತಾಲೂಕಿನ ಮಾಕವಳ್ಳಿ ಗ್ರಾಮದಲ್ಲಿ ಬೂದಿ ಸಮಸ್ಯೆ ಇದ್ದು, ಸೂಕ್ತ ಕ್ರಮಕ್ಕೆ ಕೃಷಿ ಅಧಿಕಾರಿಗಳಿಗೆ ನಿರಂತರವಾಗಿ ಮನವಿಯನ್ನ ಮಾಡುವಂತಹ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್ ಭೇಟಿ ನೀಡಿದ್ದಾರೆ. ನಮ್ಮ ಮಾಕವಳ್ಳಿ ಕರೋಟಿಗೆ ಭೇಟಿ ನೀಡಿ ರೈತರು ಬೆಳೆದ ಫಸಲು ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆಯ ವೇಳೆ ಕೃಷಿ ಅಧಿಕಾರಿಗಳಿಗೆ ಅನ್ನದಾತರಿಂದ ತರಾಟೆ ತೆಗೆದುಕೊಳ್ಳಲಾಗಿದೆ. 20 ವರ್ಷಗಳಿಂದ ಈ ಸಮಸ್ಯೆ ಎದುರಾಗ್ತಾ ಇದ್ರೂ ಕೂಡ ಕ್ರಮವನ್ನ ಕೈಗೊಂಡಿಲ್ಲ. ಕಾಟಾಚಾರಕ್ಕೆ ಪರಿಶೀಲನೆ ನಡೆಸದೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೃಷಿ ಅಧಿಕಾರಿಗಳಿಗೆ ಪ್ರಶ್ನಿಸಿ ರೈತರು ತರಾಟೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಕೃಷಿ ಅಧಿಕಾರಿಗಳು ಭರವಸೆಯನ್ನ ನೀಡಿದ್ದಾರೆ. ಮೀರ್ ಹೋಯ್ತಾವನಿ ಅಂತ ಕೇಳಿದ್ರೆ ನೀವ್ ಯಾರು ಏನ್ ಕೆಲಸ ಮಾಡ್ತಾ ಇಲ್ಲ ಅಂದಾಗ ಸಾರ್ವಜನಿಕರು ಈಗ ನಮ್ಮ ಇಲಾಖೆ ವ್ಯಾಪ್ತಿ ಎಷ್ಟಿದೆ ಅಷ್ಟೇ ನಾವು ಮಾಡ್ಬೋದು. ಅದಕ್ಕೆ ಬಿಟ್ಟು ಮೇಲೆ ಹೋದ್ರೆ ನಿಮ್ ಯಾರು ಅಂತಂದು ಕೇಳ್ತಾರ ನಿಮ್ಗೆ. ನಿಮ್ಗೆ ಈಗ ಪೊಲೀಸ್ ಇಲಾಖೆ, ರೆವಿನ್ಯೂ ಇಲಾಖೆ, ಪಂಚಾಯತ್ ಇದೆಲ್ಲ ನಾವು ಕೆಲಸ ಮಾಡಕ್ ಆಗುತ್ತಾ? ಬೂದಿಯಿಂದ ಬರೀ ಅಷ್ಟೇ ಅಲ್ಲ, ಪರಿಸರನು ಹಾಳಾಗ್ಬೋದು, ಆರೋಗ್ಯನೂ ಹಾಳಾಗ್ಬೋದು. ಅದ್ರ ಬಗ್ಗೆ ವರದಿ ಆಯ್ತು ಸರ್, ಆಯ್ತು. ಒಟ್ಟಲ್ಲಿ ನಮ್ಗೆ ಬೂದಿ ಮುಕ್ತ ಮಾಡಿ, ಬೂದಿ ಭಾಗ್ಯ ದಯವಿಟ್ಟು ನೀವೇ ಮಡಿಕೊಂಡು ನಮ್ಗೆ ಬೂದಿ ಭಾಗ್ಯ ಬಿಟ್ಟು ಬೇರೆ ಭಾಗ್ಯ ಕೊಡಿ. ಆರೋಗ್ಯ ಈಗ ಇದು ಶುರುವಾಗಿ ಎಷ್ಟು ದಿನ ಆಯ್ತು ಸರ್? ಈಗಾಗಲೇ 1 ತಿಂಗಳು ಮೇಲೆ ಆಯ್ತು. ಅವತ್ತು ಯಾವ ಸ್ಟಾರ್ಟ್ ಆಯ್ತು ಅವತ್ತಿಂದ ತಗೊಂಡು ಜಿಪಿಎಸ್ ಫೋಟೋ ಕೊಡ್ತೀನಿ. ನೀವು ಪರಿಣಾಮ ಏನ್ ಬೀಳ್ತದ ಬರಪ್ಪ ಇನ್ನು ನೀಟಾಗಿಡ್ಬೇಕು.